ಮಜ್ಜಿಗೆ ಹುಳಿ ಅನ್ನದ ಜೊತೆ ಸವಿಯೋಕೆ ಬಲು ರುಚಿ. ಉಡುಪಿ ದಕ್ಷಿಣ ಕನ್ನಡದಲ್ಲಿ ಸೌತೆಕಾಯಿ ಬಳಸಿ ರುಚಿಕರವಾದ ಮಜ್ಜಿಗೆ ಹುಳಿ ತಯಾರಿಸ್ತಾರೆ. ಹಾಗಾದ್ರೆ ಈ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ, ಬನ್ನಿ. ಉಡುಪಿ ಶೈಲಿಯ ಸೌತೆಕಾಯಿ ಮಜ್ಜಿಗೆ ಹುಳಿ ಮಾಡಲು ಬೇಕಾಗುವ ಪದಾರ್ಥಗಳು: ಸೌತೆಕಾಯಿ ಹೋಳುಗಳು 1 ಕಪ್, ಹಸಿ ಮೆಣಸಿನಕಾಯಿ 1-2, ಕಾಯಿತುರಿ 1 ಕಪ್, ಮೆಂತೆಕಾಳು 5-6, ಮೊಸರು 1 ಕಪ್, ಕರಿಬೇವು 4-5, ಜೀರಿಗೆ 1/2 ಟೀಸ್ಪೂನ್, ಸಾಸಿವೆ ಕಾಳು 1/4 ಟೀಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ಮಾಡುವ ವಿಧಾನ: ಮೊದಲು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಕಪ್ ನೀರು, 1 ಕಪ್ ಸಣ್ಣಗೆ ಕಟ್ ಮಾಡಿರುವ ಸೌತೆಕಾಯಿ ಹೋಳುಗಳನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿ. ಪ್ರತಿನಿತ್ಯ ಅಡುಗೆಯಲ್ಲಿ ಬಳಸುವ ಸೌತೆಕಾಯಿ ದಕ್ಷಿಣ ಏಷ್ಯಾ ಮೂಲದ ತರಕಾರಿಯಾಗಿದ್ದು ಇಂದು ವಿಶ್ವದ ಎಲ್ಲ ಭಾಗಗಳಲ್ಲಿಯೂ ಬೆಳೆಯುವ ತರಕಾರಿಯಾಗಿದೆ. ನಿಮಗೆ ಬೆಳಿಗ್ಗೆ ಎದ್ದೊಡನೆ ತಲೆನೋವಿದೆಯೇ? ಕಣ್ಣಿಗೆ ಕತ್ತಲೆ ಬಂದಂತಾಗುತ್ತಿದೆಯೇ? ದಿನವೂ ಸಂಜೆ ಒಂದಿಷ್ಟು ಸೌತೆಕಾಯಿ ಸೇವಿಸಿ ಅದರಲ್ಲಿರುವ ಸಕ್ಕರೆ, ಬಿ ಜೀವಸತ್ವ, ಎಲೆ ಕೋಟ್ರಲೈಟ ಮುಂತಾದವುಗಳು ನಿಮ್ಮ ದೇಹಕ್ಕೆ ಅವಶ್ಯಕ ಇರುವ ಪೋಷಕಾಂಶಗಳನ್ನ ಒದಗಿಸಿ ನಿಮ್ಮ ಸಮಸ್ಯೆಗಳನ್ನು ನೀಗಿಸಬಲ್ಲವು. ಈಗ ಬೇಯಿಸಿರುವ ಸೌತೆಕಾಯಿ ಹೋಳುಗಳನ್ನ ಒಂದು ಬೌಲ್ಗೆ ವರ್ಗಾಯಿಸಿ. ನಂತರ ಮಿಕ್ಸಿ ಜಾರ್ಗೆ 1 ಕಪ್ ಬೇಯಿಸಿದ ಸೌತೆಕಾಯಿ ಹೋಳುಗಳು, 1 ಕಪ್ ತೆಂಗಿನ ತುರಿ, 2 ಹಸಿ ಮೆಣಸಿನಕಾಯಿ ತುಂಡುಗಳು, ಸ್ವಲ್ಪ ನೀರನ್ನ ಹಾಕಿ ಜಾರ್ನ ಮುಚ್ಚಳ ಮುಚ್ಚಿ ನುಣ್ಣಗೆ ರುಬ್ಬಿ. ನಿಮಗೆ ಗೊತ್ತಾ, ಪ್ರತಿ ವರ್ಷ ಸೆಪ್ಟೆಂಬರ್ 2 ವಿಶ್ವ ತೆಂಗು ದಿನವೆಂದು ಆಚರಿಸಲಾಗುತ್ತದೆ. ತೆಂಗಿನಕಾಯಿ ಒಡೆದಾಗ ಬರುವ ನೀರಿನಿಂದಲೂ ಹಲವಾರು ಉಪಯೋಗಗಳಿವೆ. ತೆಂಗಿನಕಾಯಿ ನೀರನ್ನ ಕುಡಿಯುವುದರಿಂದ ದೇಹದ ತೂಕವನ್ನ ಕಳೆದುಕೊಳ್ಳಬಹುದಾಗಿದೆ. ಅಲ್ಲದೆ ಈ ನೀರನ್ನ ಕುಡಿಯುವುದರಿಂದ ದೇಹದಲ್ಲಿ ನಿರ್ಜಲೀಕರಣವನ್ನು ತಡೆಯಬಹುದು. ಹಾಗಾಗಿ ಇನ್ನು ಮುಂದೆ ತೆಂಗಿನಕಾಯಿಯನ್ನ ಒಡೆದಾಗ ನೀರನ್ನ ಚೆಲ್ಲದೆ ಕುಡಿಯಿರಿ. ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ. ಈಗ ಮಿಶ್ರಣ ನುಣ್ಣಗಾಗಿದೆ. ನುಣ್ಣಗೆ ರುಬ್ಬಿರುವ ಮಿಶ್ರಣವನ್ನ ಒಂದು ಬೌಲ್ಗೆ ವರ್ಗಾಯಿಸಿ ಪಕ್ಕಕ್ಕಿಡಿ. ನಂತರ ಸ್ಟವ್ ಮೇಲೆ ಬಾಣಲಿಯನ್ನಿಟ್ಟು ಅದಕ್ಕೆ 1 ಟೀಸ್ಪೂನ್ ಎಣ್ಣೆಯನ್ನ ಹಾಕಿ. ಎಣ್ಣೆ ಬಿಸಿಯಾದ ಮೇಲೆ 1/2 ಟೀಸ್ಪೂನ್ ಸಾಸಿವೆ ಕಾಳನ್ನ ಹಾಕಿ ಸಿಡಿಸಿ. ನಂತರ ಬಾಣಲಿಗೆ 4-5 ಕರಿಬೇವಿನ ಎಲೆಗಳನ್ನ ಹಾಕಿ ಸ್ವಲ್ಪ ಹೊತ್ತು ಹುರಿಯಿರಿ. ಈಗ ಬಾಣಲಿಗೆ 5-6 ಮೆಂತೆ ಕಾಳುಗಳನ್ನು ಸೇರಿಸಿ. ನಂತರ ಬಾಣಲಿಗೆ 1/2 ಟೀಸ್ಪೂನ್ ಜೀರಿಗೆ, 1 ಕಪ್ ಬೌಲ್ನಲ್ಲಿರುವ ಮಿಶ್ರಣವನ್ನ ಹಾಕಿ ಸೌಟಿನಿಂದ ತಿರುವಿ. ಈ ಮಿಶ್ರಣವನ್ನ ಸ್ವಲ್ಪ ಹೊತ್ತು ಕುದಿಸಿ. ಈಗ ಕುದಿಯುತ್ತಿರುವ ಮಿಶ್ರಣಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊನೆಯಲ್ಲಿ ಬಾಣಲಿಯಲ್ಲಿರುವ ಮಿಶ್ರಣಕ್ಕೆ 1 ಕಪ್ ಮೊಸರನ್ನ ಹಾಕಿ ಸೌಟಿನಿಂದ ತಿರುವಿ. ಈಗ ಮಜ್ಜಿಗೆ ಹುಳಿ ಸವಿಯಲು ಸಿದ್ಧವಾಗಿದೆ. ತಯಾರಾಗಿರೋ ಮಜ್ಜಿಗೆ ಹುಳಿಯನ್ನ ಸರ್ವಿಂಗ್ ಬೌಲ್ಗೆ ವರ್ಗಾಯಿಸಿ ಕೆಂಪು ಮೆಣಸಿನಕಾಯಿಯಿಂದ ಅಲಂಕರಿಸಿ ಸವಿಯಲು ಕೊಡಿ. ಉಡುಪಿ ದಕ್ಷಿಣ ಕನ್ನಡದಲ್ಲಿ ಬೇಸಿಗೆಯಲ್ಲಿ ಮಾಡುವ ಈ ಅಡುಗೆಗೆ ಕೊಡಕೆನ ಎಂಬ ಹೆಸರು ಇದೆ. ಈ ರುಚಿಕರವಾದ ಅಡುಗೆಯನ್ನ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ, ಬನ್ನಿ. ಉಡುಪಿ ಶೈಲಿಯ ಸೌತೆಕಾಯಿ ಮಜ್ಜಿಗೆ ಹುಳಿ ಮಾಡಲು ಬೇಕಾಗುವ ಪದಾರ್ಥಗಳು: ಸೌತೆಕಾಯಿ ಹೋಳುಗಳು 1 ಕಪ್, ಹಸಿ ಮೆಣಸಿನಕಾಯಿ 1-2, ಕಾಯಿತುರಿ 1 ಕಪ್, ಮೆಂತೆಕಾಳು 5-6, ಮೊಸರು 1 ಕಪ್, ಕರಿಬೇವು 4-5, ಜೀರಿಗೆ 1/2 ಟೀಸ್ಪೂನ್, ಸಾಸಿವೆ ಕಾಳು 1/2 ಟೀಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ಮಾಡುವ ವಿಧಾನ: ಮೊದಲು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಕಪ್ ನೀರು, 1 ಕಪ್ ಸಣ್ಣಕ್ಕೆ ಕಟ್ ಮಾಡಿರುವ ಸೌತೆಕಾಯಿ ಹೋಳುಗಳನ್ನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿ. ಈಗ ಬೇಯಿಸಿರುವ ಸೌತೆಕಾಯಿ ಹೋಳುಗಳನ್ನ ಒಂದು ಬೌಲ್ಗೆ ವರ್ಗಾಯಿಸಿ. ನಂತರ ಮಿಕ್ಸಿ ಜಾರ್ಗೆ 1 ಕಪ್ ಬೇಯಿಸಿದ ಸೌತೆಕಾಯಿ ಹೋಳುಗಳು, 1 ಕಪ್ ತೆಂಗಿನ ತುರಿ, 2 ಹಸಿ ಮೆಣಸಿನಕಾಯಿ ತುಂಡುಗಳು, ಸ್ವಲ್ಪ ನೀರನ್ನ ಹಾಕಿ ಜಾರ್ನ ಮುಚ್ಚಳ ಮುಚ್ಚಿ ನುಣ್ಣಗೆ ರುಬ್ಬಿ. ಈಗ ಮಿಶ್ರಣ ನುಣ್ಣಗಾಗಿದೆ. ನುಣ್ಣಗೆ ರುಬ್ಬಿರುವ ಮಿಶ್ರಣವನ್ನ ಒಂದು ಬೌಲ್ಗೆ ವರ್ಗಾಯಿಸಿ ಪಕ್ಕಕ್ಕಿಡಿ.
ನಂತರ ಸ್ಟವ್ ಮೇಲೆ ಬಾಣಲಿಯನ್ನಿಟ್ಟು ಅದಕ್ಕೆ 1 teaspoon ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ 1/2 teaspoon ಸಾಸಿವೆ ಕಾಳನ್ನ ಹಾಕಿ ಸಿಡಿಸಿ. ನಂತರ ಬಾಣಲಿಗೆ 4-5 ಕರಿಬೇವಿನ ಎಲೆಗಳನ್ನ ಹಾಕಿ ಸ್ವಲ್ಪ ಹೊತ್ತು ಉರಿಯಿರಿ. ಈಗ ಬಾಣಲಿಗೆ 5-6 ಮೆಂತೆ ಕಾಳುಗಳನ್ನ ಸೇರಿಸಿ, ನಂತರ ಬಾಣಲಿಗೆ 1/2 teaspoon ಜೀರಿಗೆ, 1 cup ಬೌಲ್ ನಲ್ಲಿರುವ ಮಿಶ್ರಣವನ್ನ ಹಾಕಿ ಸೌಟಿನಿಂದ ತಿರುವಿ. ಈ ಮಿಶ್ರಣವನ್ನ ಸ್ವಲ್ಪ ಹೊತ್ತು ಕುದಿಸಿ, ಈಗ ಕುದಿಯುತ್ತಿರುವ ಮಿಶ್ರಣಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊನೆಯಲ್ಲಿ ಬಾಣಲಿಯಲ್ಲಿರುವ ಮಿಶ್ರಣಕ್ಕೆ 1 cup ಮೊಸರನ್ನ ಹಾಕಿ ಸೌಟಿನಿಂದ ತಿರುವಿ. ಈಗ ಮಜ್ಜಿಗೆ ಹುಳಿ ಸವಿಯಲು ಸಿದ್ಧವಾಗಿದೆ. ತಯಾರಾಗಿರೋ ಮಜ್ಜಿಗೆ ಹುಳಿಯನ್ನ ಸರ್ವಿಂಗ್ ಬೌಲ್ಗೆ ವರ್ಗಾಯಿಸಿ ಕೆಂಪು ಮೆಣಸಿನಕಾಯಿಯಿಂದ ಅಲಂಕರಿಸಿ ಸವಿಯಲು ಕೊಡಿ. ಇಂದಿನ ಟಿಪ್ಸ್: ಕೆಲವರಿಗೆ ಬಾಯಿ ಹುಣ್ಣಿನ ಸಮಸ್ಯೆ ಆಗಾಗ ಕಂಡು ಬರುತ್ತದೆ. ಅಂಥವರು ಬಾಯಿ ಹುಣ್ಣಾದಾಗ ಅಳಲೇಕಾಯಿ ಪುಡಿಯನ್ನ ನೀರಿನಲ್ಲಿ ಸೇರಿಸಿ ಬಾಯಿ ಮುಕ್ಕಳಿಸಿ ಉಗುಳುವುದರಿಂದ ಬಾಯಿ ಹುಣ್ಣು ಕಡಿಮೆಯಾಗುತ್ತದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಮಜ್ಜಿಗೆ ಹುಳಿ ಮಾಡುವುದು ಹೇಗೆ ಅಂತ, ಇದರ ಜೊತೆ ಗುಳಿಯಪ್ಪ ಮಾಡೋದು ಹೇಗೆ ಅಂತಾನೂ ತಿಳ್ಕೊಂಡ್ರಲ್ವಾ? ಹಾಗಾದ್ರೆ ತಡ ಯಾಕೆ, ನೀವು ಒಮ್ಮೆ ಈ ರೆಸಿಪಿಗಳನ್ನ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ನಮಗೂ ಹೇಳಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ವಿಶೇಷ ಹಾಗೂ ಸಾಂಪ್ರದಾಯಿಕ ತಿನಿಸುಗಳ ತಯಾರಿ ನಿಮಗೆ ಗೊತ್ತಿದೆಯಾ? ಹಾಗಾದ್ರೆ ನೀವು ಸಂಪರ್ಕಿಸಬೇಕಾದ ವಿಳಾಸ: ಸರಳ ಜೀವನ, ಸಿಜಿ ಪರಿವಾರ್ ಗ್ಲೋಬಲ್ ವಿಷನ್, ಎನ್ಡಿ ಎಲೈಟ್ ನಂಬರ್ 871, 3rd floor, ವೆಸ್ಟ್ ಆಫ್ ಕಾಡ್ ರೋಡ್, ಬಸವೇಶ್ವರ ನಗರ, ಬೆಂಗಳೂರು 560086. ವಾಟ್ಸ್ಆಪ್ ನಂಬರ್ 7899201111. ಫೇಸ್ಬುಕ್ನಲ್ಲಿ ಸರಳ್ ಜೀವನ್ ಚಾನೆಲ್.